ಆನೇಕಲ್ ತಾಲೂಕಿನ ಕೊನಸಂದ್ರ ಕೆರೆಯನ್ನು ಕೆಮಿಕಲ್ ಕೆರೆಯಾಗಿಸಿದ ಕಾರ್ಖಾನೆಗಳನ್ನು ಹಾಗೂ ಕೆರೆ ವೀಕ್ಷಣೆಗೆ ಬಂದ ಅಧಿಕಾರಿಗಳು ಆನೇಕಲ್ ತಾಲೂಕಿನ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಸರಹದ್ದಿನ ಕೊನಸಂದ್ರದ ಕೆರೆಗೆ ಜಿಗಣಿ ಕೈಗಾರಿಕಾ ಪ್ರದೇಶದಿಂದ ಬಿಟ್ಟಿರುವ ವಿಷ ಕಲುಷಿತ ನೀರು ಬಂದು ಲಕ್ಷಾಂತರ ಮೀನುಗಳು ಜಲಚರ ಪ್ರಾಣಿಗಳು ಸತ್ತಿದ್ದು ಅದರ ವೀಕ್ಷಣೆಗೆ ಆನೇಕಲ್ ತಾಲೂಕಿನ ತಹಶೀಲ್ದಾರ್ ಅವರು ಅಧಿಕಾರಿಗಳ ಜೊತೆಗೆ ಹಾಜರಿದ್ದರು. ಹಾಗೆ ಗ್ರಾಮಸ್ಥರೊಂದಿಗೆ ಚರ್ಚೆ ಮಾಡಿದರು. ಇದಕ್ಕೆ ಕಾರ್ಖಾನೆಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು. ಇವೆಲ್ಲ ಮಾತಾಡ ನಾನು ಬಂದಿದ್ದೆ ಸೀರೆಪ್ಪ ಗೌರಿ ಮಾಡಕ್ಕೆ ಬಂದಿರೋದು ಯಾರು ಮದ್ಯ ಮಾತಾಡ್ಬೇಡಿ ನಿಮ್ಮ ಫ್ಯಾಕ್ಟ್ರಿಗಳು ಯಾರು ಲಿಸ್ಟ್ ಕೊಡ್ರಿ ಯಾರು ಮಾಡ್ತಾ ಇದ್ರು ಯಾವಾಗ ನೀರು ಬಿಡ್ತಾ ಇದ್ರು ಇಲ್ಲಿಗೆ ನೀರು ಬಿಡ್ತಾ ಇದ್ರೆ ಯಾರು ನೀರು ಬಿಡ್ತಾವ್ರೆ ಯಾರು ನಮ್ಮ ಮೀಟಿಂಗ್ ಅಲ್ಲಿ ಹೇಳ್ತಾರೆ ಏ ಪ್ರಶ್ನೆಗೆ ಉತ್ತರ ಕೊಡಬೇಕು ಯಾರು ಏ ಎಲ್ಲರೂ ಇವಾಗ ನೋಡಿ ಕೆಮಿಕಲ್ ಇಂಡಸ್ಟ್ರೀಸ್ ಇದೆಯಲ್ಲ ನೀವು ಕೇಳ್ರಿ ನಾನು ಪ್ರಶ್ನೆಗೆ ಮಾತಾಡ್ತೀವಿ ನೀವು ಮಾತಾಡೋಕ್ಕೆಲ್ಲ ಬಂದಿದ್ರು ನಾವು ಮಾತಾಡೋಕ್ಕೆ ಅದಲ್ಲ ನೀವೇನು ಮಾತಾಡ್ತೀರಿ ನೀವು ತಪ್ಪು ಮಾಡಿಬಿಟ್ಟು ನಮ್ಗೆ ಉತ್ತರ ಕೊಡ್ತಾ ಇದ್ದೀರಾ ಯಾವ ಫ್ಯಾಕ್ಟ್ರಿ ಅಂತ ಹೇಳಿ ನನಗೆ ಪ್ರಶ್ನೆ ಸಿಂಪಲ್ ವಾರ್ ದಿ ಫ್ಯಾಕ್ಟ್ರೀಸ್ ವಾಟ್ ಆರ್ ದಿ ಫ್ಯಾಕ್ಟ್ರೀಸ್ ಹೇಳಿ ಸುಮಾರು 1,000 ಇದೆಯಾ ಇಲ್ಲ ಒಂದು ಕೋಟಿ ಇದೆಯಾ ಅದಕ್ಕೆ ಅವರೆಲ್ಲ ಏ ಕರೆಕ್ಟ್ ಹೇಳ್ರಿ ಅವ್ರೆ ನೋಡಿ ನೀವು ನೀವು ಈ ಥರ ಮಾತಾಡಿದ್ರೆ ನೀವು ಬೇಗ ಹೋಗ್ಬಿಡಿ ಸರಿ ಮಾತಾಡ ಗೊತ್ತಿಲ್ಲದ್ರೆ ಮಾತಾಡಬೇಡಿ ಗಿವ್ ದಿ ನಂಬರ್ಸ್ ನೇಮ್ಸ್ ಆಫ್ ದಿ ಫ್ಯಾಕ್ಟ್ರೀಸ್ ಕೊಡ್ರಿ ಫ್ಯಾಕ್ಟ್ರಿ ಕೊಡ್ರಿಪ್ಪ ಇಲ್ಲೇ ಬಂದಿದ್ದಾರೆ ಇಲ್ಲ ಏ ಯಾವ ಭಾಷೆ ನಿಮ್ಗೆ ಯಾವ ಭಾಷೆ ಮಾತಾಡ್ದೆ ಯಾವ ಭಾಷೆ ಯಾರು ಬಂದಿದ್ದಾರೆ ಇಲ್ಲಿ ಎಲ್ಲಾ ಕಂಪನಿಗೂ ನೀವು ಒಬ್ಬ ಇನ್ಚಾರ್ಜ್ ಈಗ ನೀರು ಬಿಡ್ತಾರೆ ಜವಾಬ್ದಾರಿ ನೀವು ತಗೊಂತೀರೇನ್ರಿ ನೀವು ಒಬ್ಬರೇ ಯಾಕೆ ಬರ್ತಾ ಇದೀರಾ ಮಿಕ್ಕವರೆಲ್ಲ ಅರ್ಥ ಆಯ್ತಾ ಕರೆದ್ರಲ್ವಾ ಎಲ್ಲ ಫ್ಯಾಕ್ಟ್ರಿ ಬ್ಯಾಗ್ ಬನ್ನಿ ಎಲ್ರಿಗೂ ನೋಡಿಸ್ಕೊಡಿ ಸರ್ ನಿಮ್ ಕಲುಷಿತಗೊಳಿಸ ಇದು ಯಾರು ಮಾಡಿದ್ದಕ್ಕೆ ಜವಾಬ್ದಾರಿ ಯಾರು ಇಷ್ಟಾರ ಯಾರು ಜವಾಬ್ದಾರಿ ನೀವು ಕಟ್ಟಿಲಿ ದಂಡ ಮತ್ತೆ ಮತ್ತೆ ಮಾತಾಡಪ್ಪ ಸುಮ್ನಿರಿ ನೀವು ದಂಡ ಕಟ್ಟಬೇಕು ಇದಕ್ಕೆ ಕಟ್ಟಬೇಕು ಮತ್ತೆ ಸ್ಟಾಪ್ ಮಾಡಿ ನೀವು ಎಫ್ ಐ ಆರ್ ಹಾಕ್ತೀವಿ ನಿಮ್ಗೆ ಎಲ್ಲ ಫ್ಯಾಕ್ಟ್ರಿ ಮೇಲೆ ಈಗ ಇಮಿಡಿಯೇಟ್ ಆಗಿ ನಿಲ್ಲಿಸಿ ಏನು ಮಾಡಬೇಕು ಏನು ಮಾಡ್ಬೋದು ಅಂತ ಸಾರ್ವಜನಿಕರಿಗೆ ಹಿತದೃಷ್ಟಿ ಎಲ್ವೇ ಸಾರ್ವಜನಿಕ ಅನಾನುಕೂಲ ಮಾಡ್ತಾ ಇದ್ರಲ್ಲ ಪಂಚಾಯತ್ ಅವ್ರು ನಿಮ್ ಜವಾಬ್ದಾರಿ ಇದೆ ನೀವು ನೋಡ್ಕೋಬೇಕು ನೀವು ಇದ್ರ ಮೇಲೆ ಎಫ್ ಐ ಆರ್ ಹಾಕ್ಬಿಡಿ ಸರ್ ತಿಂಗಳಿಗೆ ಒಂದ್ಸಲ ಗಲೀಜು ಮಾಡ್ತಾ ಇದ್ರೆ ಚೆಕ್ ಮಾಡ್ತೀನಿ ನಮ್ಮ ಫ್ಯಾಕ್ಟ್ರಿ ಅಲ್ಲಿ ಅಲ್ಲಿ ಇಲ್ಲಿ ಏನು ಇಲ್ಲ ನಮ್ಮ ಫ್ಯಾಕ್ಟ್ರಿ ಇರೋದು ಅಲ್ಲಿ ನಿಮ್ದು ಎಲ್ಲಿ ವೇಸ್ಟೇಜ್ ಎಲ್ಲಿ ಹೋಗುತ್ತಾ ವೇಸ್ಟೇಜ್ ಅಲ್ಲಿ ಎಲ್ಲ ಪೂರ್ತಿ ಕ್ಲಿಕ್ ಮಾಡಬೇಕು ನಾವು ಒಳಗಡೆ ಯೂಸ್ ಮಾಡ್ತಾ ಇದ್ದೀವಿ ಎಸ್ ಟಿ ಪಿ ಇದೆ ನಿಮ್ಮಲ್ಲಿ ಎಸ್ ಟಿ ಪಿ ಇದೆ ಇ ಟಿ ಪಿ ಇದೆ ಎಲ್ಲ ಯೂಸ್ ಮಾಡ್ತಾ ಇದ್ದೀವಿ ಚೌರ್ಚಿ ನಮಗೆ ತೋರಿಸಿ ಇಲ್ಲ ಇಲ್ಲ ನಾನೇ ನಿಮ್ಮಲ್ಲಿ ಬಂದು ನಾನು ನೋಡಿದ್ದೆ ಕರೆಕ್ಟ್ ಬಿಟ್ಟಿದ್ರಿ ನಾನೇ ನೋಡಿದ್ರೆ ಬಂದಿದ್ದೆ ಸರ್ ಇವ್ರ ಕಂಪ್ನಿಯವರು ಆಲನ್ಸೋನ್ ಎಲ್ಲ ಕೆಮಿಕಲ್ ಫ್ಯಾಕ್ಟ್ರಿ ಅವ್ರು ಏನ್ ಮಾಡ್ತಾರೆ ಇನ್ಕ್ಲೂಡಿಂಗ್ ಬೇರೆ ಕಂಪ್ನಿಯವ್ರು ಮಳೆ ಬಿಟ್ಟಾಗ ಏನ್ ಮಾಡ್ತೀರಾ ಬೇರೆ ಫ್ಯಾಕ್ಟ್ರಿಗಳವರು ಕೈ ವೇಸ್ಟ್ ಮಾಡಿರೋ ಕೈ ತೊಳೆಯೋದು ಪಾತ್ರೆ ತೊಳೆಯೋದನ್ನೆಲ್ಲ ಮಳೆ ಅದನ್ನ ಡ್ರೈನೇಜ್ ವೇಸ್ಟ್ ಅಲ್ಲಿ ಬಿಡ್ತೀರಾ ನೀವುಗಳು ಸೇಮ್ ಅದೇ ಕತೆನೆ ಅಲ್ಲಲ್ಲ ಮೇಬಿ ಸರ್ ನಾವು ಮಾತಾಡಿದ್ರಿ ಮೇಬಿ ಸರ್ ಒಂದು ಒಂದು ನಿಮಿಷ ಕಳಿಸ್ತೀವಿ ಹೋದ ಸಾರಿ ಕೇಳಿರುವಾಗ ಅವ್ರು ರೈನ್ ವಾಟರ್ ಮಾಡಿ ಹೇಳಿದ್ದಾರೆ ನಮ್ಮ ಪ್ರಾಂತ ಮಳೆ ಬಂದಿರುವಾಗ ವಾಟರ್ನ ಕಲೆಕ್ಟ್ ಮಾಡಿ ಹೇಳಿದ್ದಾರೆ ಸರಿ ಈಗ ಮಾಡಿದ್ರೆ ಎಷ್ಟು ಗಲೀಜಿನ ಮೇಲೆ ನೋಡಿದ್ರೆ ಒಳಗಡೆ ಹೋದ್ರೆ ಅವ್ರು ಇಲ್ಲಿಗಲ್ ನಡೀತಾ ಉಂಟು ಸಿಕ್ಕಾಬಟ್ಟೆ ಗಲೀಜು ಮಾಡಿದ್ದಾರೆ ಈ ಪ್ಲೀಸ್ ಇದೆ ಎಫ್ ಐ ಆರ್ ಅಂತ ಇಲ್ಲದೇ ಅವ್ರ ಆ್ಯಕ್ಷನ್ ತಗೋಕ್ಕಾಗಲ್ಲ ಮತ್ತು ಇದು
ನಮ್ಮ ಕಮಿಟಿ ಇದೆಯಲ್ಲ ಎಲಬ್ರಿಟಿ ಕಮಿಟಿ ಇದೆ ಅಲ್ಲಿಗೂ ಕೂಡ ಸಾವಿರ ಐದು ಬಂದಿದೆ ಇದರಲ್ಲಿ ಸಲ್ಯೂಷನ್ ಅವರು ಒಂದೊಂದು ಫ್ಯಾಕ್ಟ್ರಿಗೆ 30 ಕೋಟಿ 18 ಕೋಟಿ 15 ಕೋಟಿ ಪೆನಾಲ್ಟಿ ಹಾಕಿ ಕ್ಲೋಸರ್ ಬರ್ದಾಕಿದ್ದಾರೆ. ನಾವು ಕ್ಲೋಸ್ ಮಾಡಿಬಿಡೋಣಲ್ಲ ವಿ ವಾಂಟ್ಸ್ ಕ್ಲೋಸ್ ಇಟ್ ಅದು ದುಡ್ಡು ಕೊಟ್ಟರೆ ಆಗೋದಿಲ್ಲ ಅದಕ್ಕೋಸ್ಕರ ನೋಡಪ್ಪ ಅದು ಕ್ಲೋಸರ್ದು ಬಂದಿದೆ ಮತ್ತು ಫಸ್ಟ್ ಎಫ್ ಐ ಆರ್ ಹಾಕಿ ಕ್ಲೋಸರ್ ಎಲ್ಲ ಸೇರಿಸಿ ಕ್ಲೋಸ್ ಮಾಡಿಬಿಡೋಣ ಇಲ್ಲೇನು ಮಾಡೋಕ್ಕಲ್ಲ ನಿಲ್ಲಿಸ್ಬೇಕು ಕ್ಲೀನ್ ಮಾಡ್ಕೋಬೇಕು ಇಲ್ಲ ಅಂದ್ರೆ ಕ್ಲೋಸ್ ಒಪ್ಕೋಬೇಕು ಅಷ್ಟೇ ಆ ಥರ ಮಾಡೋಲ್ಲ ಈಗ ಅದಕ್ಕೋಸ್ಕರ ರಿಪೋರ್ಟ್ ಕೊಟ್ಬಿಟ್ಟು ಎಲ್ಲ ವಿಚಾರ ಬಂದ್ಬಿಟ್ಟು ನೋಡಿ ಇಲ್ಲಿ ನೀರು ವೇಸ್ಟ್ ಆಗಿದೆ ಆ ಮೀನುಗಳು ಸತ್ತಿದೆ ಆ ಕೆರೆಗಳು ಬಂದು ಯಾರು ಕುಡಿಯೋಕ್ಕಿಲ್ಲ ಪ್ರಾಣಿಗಳು ನಾಯಿಗಳು ಪ್ರಾಬ್ಲಮ್ ಆಗುತ್ತೆ ಪಿ ಎಲ್ ಎಲ್ಲ ದಯಮಾಡಿ ಎಫ್ ಐ ಆರ್ ಹಾಕ್ಬಿಡಿ ಏ ಬರ್ಕೊಡೋದು ಬರ್ಕೊಂಡು ಇವತ್ತೇ ಬರ್ಕೊಟ್ಬಿಡಿ ಹಾಕ್ಬಿಡಿ ಎಲ್ಲ ಕಂಪ್ನಿಗಳು ಯಾವುದೇ ಹಾಕಿ ಕ್ಲೋಸರ್ಗೂ ಮಾಡೋದು ನಾನು ಇದನ್ನು ನೆಕ್ಸ್ಟ್ ಮೀಟಿಂಗ್ನಲ್ಲಿ ನಾನು ಈಗ ಇಷ್ಟು ಕಂಪನಿಗಳಿದೆಲ್ಲ ಕ್ಲೋಸರ್ ಆಗಿದ್ದ ಆಟೋ ಇದೆಯಲ್ಲ ಕಂಪನಿಗಳೆಲ್ಲ ಕ್ಲೋಸರ್ ಆಗಿದ್ದ ರನ್ ಆಗ್ತಿದ್ದಲ್ಲ ಆದ್ರೂ ರನ್ ಆಗ್ತಿದೆ ನಿನ್ನೆ ಬಂದು ಹಾಜರಲ್ಲ ನೀ ಸೀಲ್ ಇತ್ತು ಕೋನಸಂದ್ರ ಕೆರೆಯಲ್ಲಿ ಇದುವರೆಗೂ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಂದ ಯಾವುದೇ ರೀತಿಯ ನಮಗೆ ಹೆಲ್ಪ್ ಆಗಿಲ್ಲ. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರು ಮಾತು ಮುಂಚೆ ಬರ್ತಾರೆ, ಫ್ಯಾಕ್ಟ್ರಿ ಗೇಟಲ್ಲಿ ಹೋಗ್ತಾರೆ, ಒಳಗಡೆ ಸೂಟ್ ಕೇಸ್ ತಗೊಳ್ತಾರೆ, ಅವ್ರು ವ್ಯವಹಾರ ಬಿಟ್ಟರು ವ್ಯವಹಾರಕ್ಕೂ ವ್ಯವಹಾರ ನಡ್ಸ್ಕೊಂಡು ಹೋಗ್ತಾರೆ. ಈಗ ಲಕ್ಷಾಂತರ ಮೀನುಗಳು ಸುತ್ತಿದೆ ಕೆರೆಯಲ್ಲಿ ಅಂತ ಮೊನ್ನೆ ಸುದ್ದಿ ಆಗಿತ್ತು, ಇವತ್ತು ಸ್ಪಾಟ್ಗೆ ಅಧಿಕಾರಿಗಳೆಲ್ಲ ಬಂದಿದೆ. ಯಾವ್ದಕ್ಕೋಸ್ಕರ ಈ ಥರ ಮೀನು ಸುತ್ತಿರೋದು ಅಂತ ನಿಮ್ಮ ಅನಿಸಿಕೆ? ತಹಸೀಲ್ದಾರ್ ಮೊದಲನೇ ಬಾರಿ ಭೇಟಿ ಕೊಟ್ಟಿದ್ದಾರೆ. ಈ ಕುಮಾರ ಗಣಿಕು ಟೋಟಲಿ ಒಂದು 10 ಕಾರ್ಖಾನೆ ಇದೆ, ಐ ಕುಮಾರ ಗಣಿಕು, ಐಕಲ್ಲು ಸ್ಟರ್ಲೈನ್ಸು, ಶಿವಶಕ್ತಿ ಟೈರ್ ಫ್ಯಾಕ್ಟ್ರಿ, ಎಸ್ ಪೈಟು, ಟೋಟಲಿ ಒಂದು 10 ಕಂಪ್ನಿಗಳಿಂದ ತುಂಬ ಕೆಮಿಕಲ್ ವಾಟರ್ ಬರುತ್ತೆ. ಅದರಿಂದ ಜಲಚರ ಜೀವಿಗಳು ಮತ್ತು 1500 ಅಡಿ ಬೋರ್ನ ಬೋರ್ವೆಲ್ ಕೊರೆಸ್ತಿರೋ ಅದರಲ್ಲಿ ಬರೋ ಫುಲ್ಲು ಕೆಮಿಕಲ್ ವಾಟ್ರೆ ಬರುತ್ತೆ, ನಾವು ಕುಡಿಯೋಕ್ಕಾಗ್ತಾಯಿಲ್ಲ. ಮತ್ತು ಕ್ಯಾನ್ಸರ್ ಪೇಷೆಂಟು ತುಂಬ ಊರ ಪಕ್ಕದಲ್ಲಿ ಎಲ್ಲ ಊರಲ್ಲಿ ಎಲ್ಲ ಊರುಗಳಲ್ಲೂ ಅಕ್ಕಪಕ್ಕದ ಊರುಗಳಲ್ಲೆಲ್ಲ ಕ್ಯಾನ್ಸರ್ ಕಿಡ್ನಿ ಸ್ಕಿನ್ನು ಎಲ್ಲ ಅಲರ್ಜಿಯಾಗಿ 10 ವರ್ಷದಿಂದ ನಾವು ಹೋರಾಟ ಮಾಡ್ಕೊಂಡ್ಬರ್ತಾ ಇದ್ದೀವಿ. ಇದುವರೆಗೂ ಯಾವುದೇ ನ್ಯಾಯ ಅಶ್ವಥ್ ಹೋರಾಟ ಮಾಡಿರೋದು ಇತ್ತೀಚೆಗೆ ಏನಾಗಿದೆ ಅಂದರೆ ಎಲ್ಲ ಎಜುಕೇಟೆಡ್ ಆಗಿರೋದ್ರಿಂದ ಎಲ್ಲರಿಗೂ ನಮ್ಮೂರು ಇವಾಗ ಹಿಂಗಾದರೆ ನೋಡಿ ಎಲ್ಲರಿಗೂ ಸ್ಕಿನ್ ಪ್ರಾಬ್ಲಮ್ ಕಾಮನ್ ಆಗಿಬಿಟ್ಟಿದೆ, ಮತ್ತು ಏರ್ಫಾಲ್ ಆಗ್ತಾಯಿದೆ, ಕಿಡ್ನಿ ಪ್ರಾಬ್ಲಮ್ಮು, ಸ್ಕ್ಯಾನ್ ಕ್ಯಾನ್ಸರು ಈ ಥರ ಡಿಸೀಸಸ್ ಜಾಸ್ತಿ ಆಗ್ತಾಯಿದೆ. ಇದರಿಂದ ಜನನೇ ಎಚ್ಚೆತ್ಕೊಂಡಿದ್ದಾರೆ, ಊರವರು ಎಚ್ಚೆತ್ಕೊಂಡಿದ್ದಾರೆ. ಈಗೆಲ್ಲ ಏನು ಹೇಳ್ತಿದ್ದಾರೆ ನಮ್ಮ ಜನ್ರೇಷನ್ನೇ ಈ ಥರ ನಾವು ಅನ್ಭವಿಸ್ತಾ ಇದ್ದೀವಿ, ಇನ್ನು ಮುಂದಕ್ಕೆ ನಮ್ಮ ಮುಂದಿನ ಪೀಳಿಗೆ ಏನಾಗಬೇಕು ಅದಕ್ಕೋಸ್ಕರ ಎಲ್ಲ ಒಂದಾಗ್ಬಿಟ್ಟು. ಮತ್ತು ಏನು ಮಾಡಿದ್ದಾರೆ ನಮ್ಮ ಕೆರೆಯಲ್ಲಿ ನೀವು ನೋಡ್ಬೋದು, ಅಲ್ಲೇನು ಮಾಡಿದ್ದಾರೆ ಅಂತ ಹೇಳಿದ್ರೆ ಈ ಫ್ಯಾಕ್ಟ್ರಿಯವರು ಮತ್ತು ಕೆಲವೊಂದು ಜನ ಏನು ಮಾಡಿದ್ದಾರೆ ಡಿವೈಡ್ ಮಾಡಿಬಿಟ್ಟಿದ್ದಾರೆ, 2 ಪಾರ್ಟ್ ಮಾಡಿದ್ದಾರೆ. ಒಂದು ಪಾರ್ಟಲ್ಲಿ ಒಳ್ಳೆ ನೀರು ಹೋಗೋದಕ್ಕೆ ಮತ್ತು ಒಂದು ಪಾರ್ಟಲ್ಲಿ ಕೆಮಿಕಲ್ ನೀರು ಹೋಗೋದಕ್ಕೆ. ಇವ್ರು ಪರ್ಟಿಕ್ಯುಲರಾಗಿ ಮಾಡೋದು ಏನಕ್ಕೆ ಅದನ್ನ ಅಂತ ಹೇಳಿದ್ರೆ ಕೆಮಿಕಲ್ ನೀರು ಬಿಡೋದಂತ ಇವ್ರು ಕನ್ಫರ್ಮು, ಅದು ಬೇರೆ ದಾರಿಯಾಗಿ ಆಚೆ ಹೋಗ್ಬಿಡ್ಲಿ, ಕೆರೆಗೆ ಹೋದ್ರೆ ತಾನೇ ಜನ ಗಲಾಟೆ ಮಾಡೋದು ದಂಗೆ ಹೇಳೋದು, ಆಚೆ ಹೋಗ್ಬಿಟ್ರೆ ಯಾರಿಗೇನು ತೊಂದರೆ ಆಗಲ್ಲ ಅಂತೇಳ್ಬಿಟ್ಟು ಇವರು ಪ್ಲ್ಯಾನ್ ಮಾಡಿಕೊಂಡು ಇದಕ್ಕೆ ಇಂಟೆನ್ಷನಾಗಿ ಅದು ಮಾಡಿದ್ದಾರೆ. ಇದ್ರ ಜೊತೇಲಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಧಿಕಾರಿಗಳು ಶಾಮೀಲ್ ಆಗಿದ್ದಾರೆ, ಮತ್ತು ನಮ್ಮ ಪಂಚಾಯಿತಿ ಅಧಿಕಾರಿಗಳು ಶಾಮೀಲ್ ಆಗಿದ್ದಾರೆ. ಈಗ ಒಂದು ಏನೇ ಒಂದು ಗೌರ್ಮೆಂಟ್ ಕೆರೆನಲ್ಲಿ ಡೆವಲಪ್ ಮಾಡಬೇಕು ಅನ್ನೋದಕ್ಕೆ ಒಂದು ಪ್ಲ್ಯಾನ್ ಇರಲೇಬೇಕಲ್ವಾ? ಯಾವುದೇ ರೀತಿ ಪ್ಲ್ಯಾನ್ ಇಲ್ಲ ಇದಕ್ಕೆ. ನೀವು ಹೋಗಿ ಪಂಚಾಯತಿನ ಕೇಳಿ ನೀವು ಯಾವ ರೀತಿ ಪರ್ಮಿಷನ್ ಕೊಟ್ಟಿದ್ದೀರಿ ಅಂತ ಕೇಳಿದ್ರೆ ನೀವು ಅವ್ರು ಕೇಳಿದರೆ ನಾವು ಕೆರೆ ಡೆವಲಪ್ಮೆಂಟ್ ಮಾಡ್ತೀವಿ ಅಷ್ಟೇ ಅಂತಿಲ್ಲ, ಅದರಲ್ಲಿ ಎಷ್ಟು ಲೋಡ್ ಮಣ್ಣು ಸಾಧಿಸ್ತೋ ಗೊತ್ತಿಲ್ಲ. ಸಂಬಂಧಪಟ್ಟ ಲಿಖಿತವಾಗಿ ಕೊಟ್ಟಿದ್ರು, ನಾವು ಹೋಗಿ ಅವ್ರ ಹತ್ರ ಡೈರೆಕ್ಟ್ ಅಪ್ರೋಚ್ ಮಾಡಿದ್ದೀವಿ. ಲಿಖಿತವಾಗಿ ಅಂತ ಹೇಳಿದ್ರೆ ಕೆರೆ ಬಗ್ಗೆ ನಾವು ಲಿಖಿತವಾಗಿ ಒತ್ತುವರಿ ಕೊಟ್ಟಿದ್ದೀವಿ, ಕೆರೆ ಒತ್ತುವರಿ ಆಗಿದೆ. ಅದರಲ್ಲಿ ನೋಡಿ ಸರ್, 2 ನಂಬರ್ ಇದೆ, ಒಂದು ಬಂದು ಫೋನ್ ಸಂದ್ರ ಸರ್ವೆ ನಂಬರ್ 5, ಮತ್ತು ಇನ್ನೊಂದು ಬಂದ್ಬಿಟ್ಟು ಬೊಮ್ಮಣ್ಣ ಮಂಚಳ್ಳಿಯಲ್ಲಿ ಅಂತೇಳಿ ಒಡೆ ಮಂಚಳ್ಳಿಯಲ್ಲಿ, ಅದರಲ್ಲಿ ಏನು ಮಾಡಿದೆ ಫೋನ್ ಸಂದ್ರದ್ದು ಮಾತ್ರ ಡೆವಲಪ್ ಮಾಡಿದ್ದಾರೆ. ಇನ್ನು 2.5 ಎಕರೆ ಏನಿದೆ, 3 ಎಕರೆ 25 ಗುಂಟೆ ಏನಿದೆ ಮಂಚನಹಳ್ಳಿಯಲ್ಲಿ, ಇದು ಅದನ್ನು ಫುಲ್ಲು ಬಿಟ್ಬಿಟ್ಟಿದ್ದಾರೆ, ಅದು ಒತ್ತುವರಿ ಆಗಿದೆ. ಇದು ಕೆರೆ ಡೆವಲಪ್ಮೆಂಟ್ ಮಾಡಿಕೊಂಡು ಕಲುಷಿತ ಮಾಡ್ಕೊಳ್ಳೋದಕ್ಕೋಸ್ಕರ ಅದು ಬೇಕಾಗಿ ಇಂಟೆನ್ಷನ್ ಆಗಿ ಅವರು 2 ಪಾರ್ಟ್ ಮಾಡಿರೋದು. ನೀವು ಬೇಕಾದ್ರೆ ನೋಡಿ, ಒಂದು ಪಾರ್ಟಲ್ಲಿ ವೇಸ್ಟ್ ನೀರು ಬರ್ತಾ ಇದೆ, ಅದೆಲ್ಲನೂ ಅದು ಒಳಗೋಗೋದು ಅಲ್ಲ ಆಚೆ ಹೋಗೋ ಥರ ಮಾಡಿಬಿಟ್ಟಿದ್ದಾರೆ ಅವರು. ಇನ್ನೊಂದಿರಲ್ಲಿ ಅದರಲ್ಲಿ ಒಳ್ಳೆ ನೀರು ಬರೋ ಥರ ಅಂದರೆ ಲಾಸ್ಟಲ್ಲಿ ಎಂಡಲ್ಲಿ 2 ಟಿಚ್ ಆಗ್ತದೆ. ಇವಾಗ ಏನಾಗಿದೆ, 3 ದಿನದಿಂದ ದೊಡ್ಡ ಜೋರು ಮಳೆ ಬಂತು. ಜೋರು ಮಳೆ ಬಂದಾಗ ಈ ಕೆಮಿಕಲ್ ಫ್ಯಾಕ್ಟ್ರಿಗಳವರೆಲ್ಲ ಏನು ಮಾಡಿದ್ರೆ ಅದರಲ್ಲಿ ಬಿಡ್ತಾರೆ. ಆ ಮಳೆ ಬಂದಂಥ ಟೈಮಲ್ಲಿ ಅದನ್ನು ಉಪಯೋಗಿಸ್ಕೊಂಡು ಅವರು ನೀರು ಬಿಟ್ಟಾಗ ಅದು ಬಂದು ಡೈರೆಕ್ಟ್ ಕೋನಸಂದ್ರ ಕೆರೆಗೆ ಬರುತ್ತೆ. ನೀವು ಜಿಗಣಿ ನರಸಿಂಹಸ್ವಾಮಿ ದೇವಸ್ಥಾನದಿಂದ ನೀವು ಎಲ್ಲೇ ಬಿಡಿ, ಅದು ಜಿಗಣಿ ಕೋನಸಂದ್ರ ಕೆರೆಗೆ ಬರುತ್ತೆ. ಸರ್, ಈಗ ನಿಮ್ಮ ಒತ್ತಾಯ ಏನು ಸರ್, ಅಧಿಕಾರಿಗಳ ಬಗ್ಗೆ ನಿಮ್ಮ ಒತ್ತಾಯ ಏನು ಸರ್? ಈಗ ನಿಮ್ಮ ಗ್ರಾಮಸ್ಥರು ಸರ್, ಈಗ ನೋಡಿ ತಹಸೀಲ್ದಾರ್ ಬಂದಿದ್ದಾರೆ, ಈಗ ಈ ಸ್ಪಾಟ್ ವಿಸಿಟ್ ಮಾಡಿದ್ದಾರೆ, ಅವ್ರು ಆಶ್ವಾಸನೆ ಕೊಟ್ಟಿದ್ದಾರೆ ಮಾಡ್ತೀನಿ ಅಂದ್ಬಿಟ್ಟು, ಮತ್ತು ಅಲ್ಲೇ ಅಧಿಕಾರಿಗಳಿಗೆಲ್ಲ ಹೇಳಿದ್ದಾರೆ. ಬಟ್ ನಮಗೇನಂತ ಹೇಳಿದ್ರೆ ಬರೀ ಹೇಳ್ಬಿಟ್ಟು ಹೋಗ್ಬಿಟ್ಟು ಮಾಡಿದ್ರೆ ನಮಗೆ ಉಪಯೋಗ ಇಲ್ಲ ಸರ್. ಇದರಿಂದ ನಮ್ಗೆ ಪರಿಹಾರ ಸಿಕ್ಕಿದ್ರೆ ಮಾತ್ರ ನಮಗೆ ಮೂಲ ರೂಟ್ ಏನಿದೆಯಲ್ಲ, ರೂಟ್ ಪ್ರಾಬ್ಲಮ್, ಅದು ಸಾಲ್ವ್ ಆಗಬೇಕು ನಮಗೆ.
ಬಂದ್ಬಿಟ್ಟು ವಿಸಿಟ್ ಮಾಡಿಬಿಟ್ಟು ಒಂದಿನ ಶೋ ಕೊಟ್ಬಿಟ್ಟು ಹೋದ್ರೆ ನಮಗೇನು ಉಪಯೋಗ ಆಗಲ್ಲ. ನಮ್ಗೆ ಅವ್ರು ನಿಜವಾಗ್ಲೂ ಅಧಿಕಾರಿ ನೀವು ಮಾಡಿಕೊಟ್ರೆ ಮಾಡಿಕೊಟ್ಟಿಲ್ಲ ಅಂದ್ರೆ ಅವ್ರು ಹಿಂದೆ ಬೀಳ್ತೀವಿ, ಮಾಡಿಸ್ಕೊಳೋವರೆಗೂ ಬಿಡಲ್ಲ. ನಮ್ಮ ಪ್ರಯತ್ನ ನಾವು ಕೊಡ್ತೀವಿ, ಅದ್ರ ಜೊತೆಲಿ ನಿಮ್ಮ ಸಹಕಾರ ಇದ್ರೆ ಇದು ಯಶಸ್ವಿ. ಅಶ್ವಥ್ ಆರ್, VSSN ನಿರ್ದೇಶಕರು ಹಾರಗದ್ದೆ, ದೇವರಾಜು ಡೈರಿ ಮಾಜಿ ಅಧ್ಯಕ್ಷರು, ನಾರಾಯಣಸ್ವಾಮಿ ಗ್ರಾಮ ಪಂಚಾಯಿತಿ ಸದಸ್ಯರು, ವಕೀಲರು ಮುನಿರಾಜು, ನಾಗರಾಜು, ಎಂ ಮಹದೇವ್, ಎ ನಂಜುಂಡರೆಡ್ಡಿ, ಬಸವರಾಜು, ಅಮರ್ನಾಥ್, ನವೀನ್ ರೆಡ್ಡಿ, ಚಿಕ್ಕತಿಮ್ಮರಾಯಪ್ಪ, ನಾರಾಯಣ್, ಮಂಜುನಾಥ್, ರಾಜಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರು ರಾಜು, ಮಂಜುನಾಥ್ ಆರ್, ಜಿಗಣಿ ಪುರಸಭಾ ಸದಸ್ಯರು ಆನಂದ್, ಸಂಪಂಗಿ ರಾಮಯ್ಯ, ಶಿವರಾಜ್, ನಾಗರಾಜು ಡೈರಿ ಉಪಾಧ್ಯಕ್ಷರು ಹಾಗೂ ಊರಿನ ಗ್ರಾಮಸ್ಥರು ಹಾಜರಿದ್ದರು. ಆನೇಕಲ್ ವರದಿಗಾರರು ಆನಂದ್ ಕುಮಾರ್.